ಶಿಶುಗಳಿಗೆ ಕೊಡುವಂತಹ ಸಿರಪ್ ಅದೀಗ ಸಾವಿನ ಸಿರಪ್ ಆಗಿದೆ. ಹಾಗಾಗಿ ಈಗ ರಾಜ್ಯದಲ್ಲೂ ಕೂಡ ಕಟ್ಟೆಚ್ಚರಿಕೆಯನ್ನು ವಹಿಸಲಾಗಿದೆ. ಒಂದು ಕಡೆ ಈಗ ಮಧ್ಯಪ್ರದೇಶ ಮತ್ತೆ ರಾಜಸ್ಥಾನದಲ್ಲಿ ಮಕ್ಕಳು ಸಾವನ್ನಪ್ಪಿದ್ದಾರೆ. ಹುಷಾರ್, ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡುವ ಮುನ್ನ ಹುಷಾರಾಗಿರಬೇಕು ಪೋಷಕರು. 11 ಮಕ್ಕಳ ಬಲಿ ಪಡೆದ ಕೋಲ್ಡ್ ಡ್ರಿಪ್ ಸಿರಪ್ಗೆ 3 ರಾಜ್ಯಗಳಲ್ಲಿ ನಿಷೇಧ ಹೇರಲಾಗಿದೆ. ಮಧ್ಯಪ್ರದೇಶ, ರಾಜಸ್ಥಾನ ಸೇರಿದಂತೆ ಹಲವೆಡೆ ಕೆಮ್ಮಿನ ಸಿರಪ್ ಈಗ ನಿಷೇಧ. ಮಧ್ಯಪ್ರದೇಶ, ತಮಿಳುನಾಡು, ಕೇರಳ ರಾಜ್ಯದಲ್ಲಿ ಕೋಲ್ಡ್ ಡ್ರಿಪ್ಗೆ ಈಗ ನಿಷೇಧವನ್ನು ಹೇರಲಾಗಿದೆ. ಡೋಸ್ ಬಗ್ಗೆ ಮಾಹಿತಿ ಗೊತ್ತಿಲ್ಲದೆ ಮಕ್ಕಳಿಗೆ ಕೊಡದಂತೆ ಸಲಹೆ ಕೂಡ ಕೊಟ್ಟಿದ್ದಾರೆ. ಯೂಟ್ಯೂಬ್, ಗೂಗಲ್ ಮಾಹಿತಿಯನ್ನು ಕೇಳಬೇಡಿ ಅಂತ ವೈದ್ಯರೇ ಹೇಳ್ತಾ ಇದ್ದಾರೆ. ಜ್ವರ, ಕೆಮ್ಮು, ನೆಗಡಿ ಆದಾಗ ಕೆಮ್ಮಿನ ಔಷಧ, ಆಂಟಿಬಯೋಟಿಕ್ ಔಷಧ ಮಳಿಗೆಗಳಿಂದ ಖರೀದಿ ಮಾಡುವ ಪರಿಪಾಠವನ್ನು ನಿಲ್ಲಿಸಲಿಕ್ಕೆ ಸಲಹೆಯನ್ನು ವೈದ್ಯರೇ ಕೊಟ್ಟಿದ್ದಾರೆ. ಸಾಕಷ್ಟು ನಮೂನೆಯ ಔಷಧಿಗಳು ಮೆಡಿಕಲ್ಗಳಲ್ಲಿ ಸಿಗ್ತಾ ಇರ್ತದೆ. ಆದರೆ ಪೋಷಕರು ಏನು ಮಾಡ್ತಾರೆ ಅಂದರೆ ಅವರು ಡಾಕ್ಟ್ರ್ ಹತ್ರ ಹೋಗಲ್ಲ. ಮಕ್ಕಳಿಗೆ ಸಹಜವಾಗಿ ಶೀತ ಆಗೇ ಆಗುತ್ತೆ, ಆ ವೆದರ್ ಕೂಡ ಹಾಗೆ ಇರ್ತದೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಕಾಫ್ ಸಿರಪ್ಪನ್ನು ಕುಡಿಸಿದ್ರೆ ಸರಿ ಆಗ್ಬೋದು ಅಂತ ಹೇಳ್ಕೊಂಡು 5 ವರ್ಷದ ಮಕ್ಕಳಿಗೆ ಸಾಕಷ್ಟು ಕಾಫ್ ಸಿರಪ್ಪನ್ನು ಕೊಡ್ತಾ ಇರ್ತಾರೆ. ಆದರೆ ಅನಾಹುತಗಳು ಸಾಕಷ್ಟು ಆಗ್ತಾ ಇದ್ದಾವೆ. ಕೆಮ್ಮಿನ ಸಿರಪ್ ಕುಡಿದು ಜೈಪುರದಲ್ಲಿ ಮತ್ತೊಂದು ಮಗು ಈಗ ಸಾವನ್ನಪ್ಪಿದೆ. ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ 6 ವರ್ಷದ ಮಗು ಕೊನೆ ಉಸಿರೆಳೆದಿದೆ. ಕೆಮ್ಮು ಹಿನ್ನೆಲೆಯಲ್ಲಿ ಮಗುವಿಗೆ ಮನೆಯಲ್ಲಿ ಸಿರಪ್ಪನ್ನು ಕುಡಿಸಿದ್ರು. ದೇಶದಲ್ಲಿ ಕೆಮ್ಮಿನ ಸಿರಪ್ ಅವಾಂತರಕ್ಕೆ ಇದುವರೆಗೆ ನೋಡಿ 12 ಮಕ್ಕಳು ಸಾವನ್ನಪ್ಪಿದ್ದಾವೆ. 12 ಮಕ್ಕಳು. ಇಲ್ಲಿ ಬಹಳ ಮುಖ್ಯವಾಗಿ ಇನ್ನೊಂದು ವಿಚಾರ ಅಂದರೆ ಇದರಲ್ಲಿ ಈ ಬ್ರೇಕ್ ಆಯಿಲ್ ಅನ್ನು ಬಳಸಿದ್ದಾರೆ ಅನ್ನುವಂತಹ ಒಂದು ಆರೋಪಗಳ ಕೂಡ ಈಗ ಕೇಳಿ ಬರ್ತಾ ಇದೆ. ಮತ್ತು ಇಲ್ಲಿ ಬಹಳ ಮುಖ್ಯವಾಗಿ ಯಾವ ಕಂಪನಿ ಇದು ಸಪ್ಲೈಯನ್ನು ಮಾಡಿದೆ, ಯಾವ ಕಂಪನಿ ಇದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದೆ, ಮತ್ತು ಸಾಕಷ್ಟು ಕಂಪನಿಗಳನ್ನು ಬ್ಲಾಕ್ ಲಿಸ್ಟಿಗೂ ಕೂಡ ಸೇರಿಸಿದ್ದಾರೆ. ಈ ಬ್ಲಾಕ್ ಲಿಸ್ಟಿಗೆ ಸೇರಿಸಿದಂತಹ ಕಂಪನಿ ಮತ್ತೆ ಆ್ಯಕ್ಟಿವ್ ಆಯಿತಾ ಅನ್ನುವಂಥದ್ದು ಒಂದು ಕಡೆ ಅನುಮಾನಗಳು ಕೂಡ ಈಗ ವ್ಯಕ್ತವಾಗ್ತಾ ಇದ್ದಾವೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಮಕ್ಕಳು ಮೃತಪಟ್ಟ ನಂತರ ಇಡೀ ದೇಶದ ನಾನಾ ಒಂದು ರಾಜ್ಯದ ಜನ ಈಗ ಎಚ್ಚೆತ್ತುಕೊಳ್ಬೇಕಾಗಿದೆ. ಕೆಮ್ಮಿನ ಸಿರಪ್ ಸೇವಿಸಿ ಮಕ್ಕಳ ಸಾವು ಹಿನ್ನೆಲೆ ರಾಜ್ಯಗಳು ಈಗ ಅಲರ್ಟ್ ಆಗಲೇಬೇಕು. 19 ಕೆಮ್ಮಿನ ಔಷಧಿಗಳ ತಯಾರಿಕಾ ಘಟಕಗಳಲ್ಲಿ ಕೇಂದ್ರ ಈಗ ತಪಾಸಣೆ. ಸಿರಪ್ ಉತ್ಪಾದನೆಯಲ್ಲಿರುವಂತಹ 6 ರಾಜ್ಯಗಳ ಘಟಕಗಳ ಮೇಲೆ ಈಗ ನಿಗಾ ಇಡಲಾಗಿದೆ. ಕೇಂದ್ರ ಔಷಧ ನಿಯಂತ್ರಕದಿಂದ 6 ರಾಜ್ಯಗಳ ಘಟಕದಲ್ಲಿ ಈಗ ತಪಾಸಣೆ. ಮಧ್ಯಪ್ರದೇಶ, ಕೇರಳದಲ್ಲೂ ಕೂಡ ಕೋಲ್ಡ್ ಡ್ರಿಪ್ ಸಿರಪ್ಗೆ ಈಗ ನಿಷೇಧವನ್ನು ಹೇರಲಾಗಿದೆ. ಕೋಲ್ಡ್ ಡ್ರಿಪ್ ಸಿರಪ್ನ ಮಾದರಿ ಪರೀಕ್ಷೆಯ ವರದಿ ಬೆನ್ನಲ್ಲೇ ಈಗ ನಿಷೇಧವನ್ನು ಹೇರಲಾಗಿದೆ. ಸಿರಪ್ ತಯಾರಿಸಿದ ಕಾಂಚೀಪುರಂನಲ್ಲಿರುವಂತಹ ಕಂಪನಿಗೆ ಈಗ ಶಾಕ್ ಎದುರಾಗಿದೆ. ಆ ಕಂಪನಿ ತಯಾರಿಸಿದ ಎಲ್ಲ ಉತ್ಪನ್ನಕ್ಕೆ ಸರ್ಕಾರ ಈಗ ನಿರ್ಬಂಧವನ್ನು ಹೇರಿಸಿದೆ. ನೋಡಿ, ಒಂದು ಪ್ರಾಡಕ್ಟು ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತದೆ, ಮಕ್ಕಳ ಸಾವಿಗೆ ಕಾರಣ ಆಗ್ತದೆ ಅಂದರೆ ಅದೇ ಕಂಪನಿಯ ಬೇರೆ ಬೇರೆ ಔಷಧಿಗಳನ್ನು ಸಹಜವಾಗಿ ಯಾರು ಕೂಡ ತಗೊಳ್ಳೋಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ಭಯ ಉಂಟಾಗ್ತದೆ. ಯಾಕಂದರೆ ನೋಡಿ, 12 ಜನ ಮಕ್ಕಳು ಸಾವನ್ನಪ್ಪಿದ್ದಾರೆ. ಸಹಜವಾಗಿ ಪೋಷಕರಿಗೆ ಗೊತ್ತಿರಲ್ಲ, ಮತ್ತು ಡಾಕ್ಟ್ರು ಸಲಹೆಯನ್ನು ತಗೊಂಡು ಔಷಧಿಯನ್ನು ತಗೊಳ್ಬೇಕಾದಂತಹ ಒಂದು ಪರಿಪಾಠ ಇದ್ದರೂ ಕೂಡ ಡೈರೆಕ್ಟ್ ಮೆಡಿಕಲಿಗೆ ಹೋಗಿ ತಗೊಳ್ಳುವಂತಹ ಸಾಕಷ್ಟು ಜನ ಇದ್ದಾರೆ. ಇನ್ನು ಸಾವಿನ ಸಿರಪ್, ರಾಜ್ಯ ಆರೋಗ್ಯ ಇಲಾಖೆಯೂ ಈಗ ಫುಲ್ ಅಲರ್ಟ್ ಆಗಿದೆ. ಮುಂಜಾಗ್ರತವಾಗಿ ಎಲ್ಲ ಕೆಮ್ಮು ಮತ್ತು ಶೀತದ ಸಿರಪ್ ಟೆಸ್ಟ್ಗೆ ಈಗ ಸೂಚನೆ ಕೊಡಲಾಗಿದೆ. ಎಲ್ಲ ಕೆಮ್ಮು, ಶೀತದ ಸಿರಪ್ ಟೆಸ್ಟ್ಗೆ ಆರೋಗ್ಯ ಇಲಾಖೆ ಈಗ ಮುಂದಾಗಿದೆ. ಅದೃಷ್ಟವಶಾತ್ ರಾಜ್ಯದಲ್ಲಿ ಸರಬರಾಜು ಆಗಿಲ್ಲ ಕೋಲ್ಡ್ ಡ್ರಿಪ್ ಸಿರಪ್. ಆದರೂ ಕೂಡ ಉಳಿದ ಕಂಪನಿಗಳ ಸಿರಪ್ನ ಮೇಲೆ ಆರೋಗ್ಯ ಇಲಾಖೆ ಈಗ ನಿಗಾ ಇಡಲಾಗಿದೆ. ಈಗಾಗಲೇ ಎಲ್ಲ ಬ್ರ್ಯಾಂಡ್ನ ಸಿರಪ್ ಬಗ್ಗೆ ಟೆಸ್ಟನ್ನು ಈಗ ಇಲಾಖೆ ಕೈಗೊಂಡಿದೆ. ಪಕ್ಕದ ತಮಿಳುನಾಡಿನಲ್ಲೂ ಕೂಡ ಸರಬರಾಜು ಆಗಿರುವಂತಹ ಕೋಲ್ಡ್ ಡ್ರಿಪ್ ಔಷಧಿ ರಾಜ್ಯ ಸೇರಿದಂತೆ ಬಹುತೇಕ ರಾಜ್ಯಗಳಲ್ಲಿ ಕೋಲ್ಡ್ ಡ್ರಿಪ್ ಬಳಸದಂತೆ ಈಗ ಸೂಚನೆಯನ್ನು ಕೂಡ ಈಗ ಕೊಡಲಾಗಿದೆ. ಇನ್ನು ಮೆಡಿಕಲ್ ಶಾಪ್ನಲ್ಲಿ ಸಿಗುವ ಕಾಫ್ ಸಿರಪ್ ಖರೀದಿಸಿದಂತೆಯೂ ಕೂಡ ಈಗ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ವಿವಿಧ ನಮೂನೆಯ ಕಾಫ್ ಸಿರಪ್ಗಳು ಈಗೇನಿದೆಯಲ್ಲ, ಇದಂತೂ ಈಗ ನಮಗೆ ಸಿಕ್ಕಿಲ್ಲ, ಈಗ ಸರಬರಾಜು ಆಗ್ತಾ ಇಲ್ಲ ಕೋಲ್ಡ್ ಡ್ರಿಪ್ಪು. ಬೇರೆ ಬೇರೆ ನಮೂನೆಯ ಕೋಲ್ಡ್ ಡ್ರಿಪ್ ಸಿರಪ್ಗಳಿದೆಯಲ್ಲ, ಅದ್ರ ಬಗ್ಗೆನೂ ನಿಗಾ ಇಡಲಿಕ್ಕೆ ಆರೋಗ್ಯ ಇಲಾಖೆ ಈಗ ಸಾಕಷ್ಟು ಕಟ್ಟೆಚ್ಚರಿಕೆಯನ್ನು ತೆಗೆದುಕೊಂಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಗೊತ್ತಿರುವಾಗ ಇಲ್ಲೆಲ್ಲೂ ಕರ್ನಾಟಕದಲ್ಲಿ ಯಾರು ಈ 3 ಕಂಪನಿಗಳಿಂದ ಇಲ್ಲೆಲ್ಲೂ ಕೂಡ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇಲ್ಲ. ಅದರಿಂದ ಮತ್ತು ಈಗಾಗಲೇ ಎಲ್ಲ ಕಡೆ ಬ್ಯಾನ್ ಮಾಡಿದ್ದಾರೆ. ಮಧ್ಯಪ್ರದೇಶ, ರಾಜಸ್ಥಾನ, ತಮಿಳುನಾಡು ಎಲ್ಲ ಕಡೆ ಬ್ಯಾನ್ ಮಾಡಿದ್ದಾರೆ. ಕಂಪನಿಯು ಕೂಡ ಕ್ಲೋಸ್ ಮಾಡಿದ್ದಾರೆ. ಎಲ್ಲರೂ ಕೂಡ ಅದ್ರ ಬಗ್ಗೆ ಅರಿವಿದೆ. ಯಾರೇ ಈ ಕಂಪನಿಯ ಒಂದು ಪದಾರ್ಥಗಳು ಅವ್ರ ಹತ್ರ ಇದ್ದರೆ ಅದು ಯಾರೂ ಕೂಡ ಅದನ್ನು ವಿತರಣೆ ಮಾಡುವಂಗಿಲ್ಲ ಅಂತ ರಾಷ್ಟ್ರ ಮಟ್ಟದಲ್ಲಿ ಆಗಿದೆ. ಅದು ನಮ್ಮ ರಾಜ್ಯದಲ್ಲೂ ಕೂಡ ಅದಕ್ಕೆ ಈಗಾಗಲೇ ನಮ್ಮಲ್ಲಿ ಬರದೇ ಇರೋದ್ರಿಂದ ಉಳಿದ ಬೇರೆ ಬ್ರ್ಯಾಂಡ್ಗಳನ್ನು ಕೂಡ ಒಂದ್ಸಲ ನಾವು ಪರೀಕ್ಷೆ ಮಾಡ್ತಕ್ಕಂಥದ್ದಕ್ಕೆ ನಾವು ಸ್ಯಾಂಪಲ್ಗಳು ಕಲೆಕ್ಟ್ ಮಾಡ್ತಾಯಿದ್ದೀವಿ. ಆಮೇಲೆ ನೋಡೋಣ. ನಮಗೆ ಗೊತ್ತಿರುವಾಗ ಇಲ್ಲೆಲ್ಲೂ ಕರ್ನಾಟಕದಲ್ಲಿ ಯಾರು ಈ
ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಸುಷ್ಮಿತಾ ಕೊಡ್ತಾ ಹೋಗ್ತಾರೆ. ಸುಷ್ಮಿತಾ, ಆಲ್ರೆಡಿ ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ 5 ವರ್ಷದ ಒಳಗಿನ ಮಕ್ಕಳಿಗೆ ಕೋಲ್ಡ್ರೀಫ್ ಕಂಪನಿಯ ಸಿರಪ್ಪನ್ನು ಕುಡಿಸಿ ಮಕ್ಕಳು ಸಾವನ್ನಪ್ಪಿದ್ದಾವೆ. ಇಡೀ ದೇಶದಲ್ಲೇ ಇದೊಂಥರ ಸಾಕಷ್ಟು ಅಲರ್ಟ್ ಆಗಿರಬೇಕಾಗ್ತದೆ. ಕರ್ನಾಟಕದಲ್ಲಿ ಏನೆಲ್ಲ ಕಟ್ಟೆಚ್ಚರಿಕೆಯನ್ನು ತೆಗೆದುಕೊಂಡಿದ್ದಾರೆ, ಜೊತೆಗೆ ಯಾವ ಕಂಪನಿಯ ಸಿರಪ್ ಇದು, ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಡೀಟೇಲ್ಸ್? ಸಚಿನ್, ಸಾಮಾನ್ಯವಾಗಿ ಮಳೆಗಾಲ, ಚಳಿಗಾಲ ಅಂತ ಅಂದ್ರೆ ಮಕ್ಕಳಿಗೆ ಹಾಗೆ ವಯಸ್ಸಾದವರಿಗೂ ಕೂಡ ಈ ಒಂದು ಕೆಮ್ಮಾಗಿರ್ಬೋದು, ಕಾಫ್ ಆಗಿರ್ಬೋದು, ಶೀತ ಆಗಿರ್ಬೋದು, ಇದು ಬರೋದು ಸರ್ವೇ ಸಾಮಾನ್ಯ. ಹೀಗಾಗಿ ಇದು ಕೂಡ ಒಂದು ಕಾಮನ್ ಫೀವರ್ ಆಗಿರೋದ್ರಿಂದ ಸಾಕಷ್ಟು ಜನ ಪೋಷಕರು ವೈದ್ಯರ ಸಲಹೆ ಇಲ್ಲದೆ ಡೈರೆಕ್ಟ್ ಆಗಿ ಮೆಡಿಕಲ್ ಶಾಪ್ಗೆ ಹೋಗಿ ಕೆಲವೊಂದಿಷ್ಟು ಮೆಡಿಸಿನ್ಸ್ ಗಳನ್ನ ಖರೀದಿ ಮಾಡಿ ಮಕ್ಕಳಿಗೆ ಕೊಡಿಸ್ತಾರೆ. ಆದ್ರೆ 1 ಚಮಚ ಸಿರಪ್ ಈಗ ಸಾವಿನ ಸಿರಪ್ ಆಗಿ ಬದಲಾಗಿರುವಂತದ್ದು. ಪ್ರಮುಖವಾಗಿ ಈ ಒಂದು ಕೋಲ್ಡ್ ಡ್ರಿಪ್ ಅನ್ನುವಂತಹ ಸಿರಪ್ ಏನಿದೆ, ಈ ಒಂದು ಸಿರಪ್ ಕೆಮ್ಮಿಗೆ ಬಳಸ್ತಾರೆ. ಆದ್ರೆ ಈ ಒಂದು ಕೋಲ್ಡ್ ರಿಪ್ ಅನ್ನುವಂತಹ ಸಿರಪ್ಗೆ ಒಟ್ಟು ದೇಶದಲ್ಲಿ 12 ಮಕ್ಕಳು ಬಲಿಯಾಗಿರುವಂತದ್ದು. ಪ್ರಮುಖವಾಗಿ ಎಲ್ಲರೂ ಕೂಡ 6 ವರ್ಷದ ಒಳಗಿನವರೇ ಹೆಚ್ಚಿನವಾಗಿ ಈ ಒಂದು ಕೋಲ್ಡ್ ರಿಪ್ ಸಿರಪ್ಗೆ ಬಲಿಯಾಗಿರುವಂತದ್ದು. ಮಧ್ಯಪ್ರದೇಶ, ರಾಜಸ್ಥಾನ್ ಸೇರಿದಂತೆ ದೇಶದ ಬಹುತೇಕ ಕಡೆಯಲ್ಲಿ ಈ ಒಂದು ಕೋಲ್ಡ್ ರಿಪ್ ಸರಬರಾಜು ಆಗ್ತಾ ಇದೆ. ಹೀಗಾಗಿ ಎಲ್ಲಿ ಇವಾಗ ಕೋಲ್ಡ್ ಡ್ರಿಪ್ ಒಂದ್ ರೀತಿಯಲ್ಲಿ ಸಾವಿನ ಸಿರಪ್ ಆಗಿ ಬದಲಾದ ತಕ್ಷಣ ಕೇಂದ್ರ ಆರೋಗ್ಯ ಇಲಾಖೆಯು ಕೂಡ ಎಲ್ಲ ರಾಜ್ಯದ ಆರೋಗ್ಯ ಇಲಾಖೆಗೆ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ರೀತಿ 5 ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಸಜೆಸ್ಟ್ ಮಾಡಬೇಡಿ, ಜೊತೆಗೆ ಈ ಒಂದು ಕೋಲ್ಡ್ ಡ್ರಿಪ್ ಮೆಡಿಸಿನ್ ಏನಿದೆ ಎಲ್ಲೂ ಕೂಡ ಮಾರಾಟ ಮಾಡಬೇಡಿ ಅಂತ ಹೇಳಿ ಒಂದು ಅಡ್ವೈಸರಿಯನ್ನು ಕೊಟ್ಟಿರುವಂತದ್ದು. ಹಾಗೆ ಈ ರೀತಿಯಲ್ಲಿ ಒಂದು ಅವಾಂತರ ಸೃಷ್ಟಿಯಾದ ಬಳಿಕ ಮಧ್ಯಪ್ರದೇಶ ಆಗಿರ್ಬೋದು, ತಮಿಳುನಾಡು, ಕೇರಳ, ಈ ಎಲ್ಲಾ ರಾಜ್ಯದ ಈ ಒಟ್ಟು 3 ರಾಜ್ಯಗಳಲ್ಲಿ ಕೋಲ್ಡ್ ಡ್ರಿಪ್ ಅನ್ನ ನಿಷೇಧ ಹೇರಿರುವಂತದ್ದು. ಅದೃಷ್ಟವಶಾತ್ ನಮ್ಮ ರಾಜ್ಯದಲ್ಲಿ ಇಲ್ಲಿವರೆಗೂ ಕೂಡ ಕೋಲ್ಡ್ ಡ್ರಿಪ್ ಮೆಡಿಸಿನ್ ಸರಬರಾಜು ಆಗಿಲ್ಲ. ಹೀಗಾಗಿ ಯಾವುದೇ ರೀತಿ ಭಯ ಪಡುವಂತಹ ಆತಂಕ ಇಲ್ಲ ಅಂತಾನೂ ಕೂಡ ಆರೋಗ್ಯ ಸಚಿವರು ತಿಳಿಸಿರುವಂತದ್ದು. ಆದ್ರೂ ಕೂಡ ತಮಿಳುನಾಡು ಹಾಗೆ ಕೇರಳದಲ್ಲಿ ಈ ಒಂದು ಕೋಲ್ಡ್ ಡ್ರಿಪ್ ಸರಬರಾಜು ಆಗಿರೋದ್ರಿಂದ ಗಡಿಭಾಗದ ಜನರು ಬಹುಶಃ ಅವರ ಕೈ ಸೇರುವಂತಹ ಸಾಧ್ಯತೆ ಇರೋದ್ರಿಂದ ಈ ಒಂದು ಕೋಲ್ಡ್ ಡ್ರಿಪ್ ನ ಬಳಸಬೇಡಿ ಅಂತ ಕೂಡ ಇವಾಗ ತಿಳಿಸಿರುವಂತದ್ದು. ಅದ್ರ ಜೊತೆಗೆ ಪ್ರಮುಖವಾಗಿ ನಮ್ಮ ರಾಜ್ಯದಲ್ಲಿ ಇವಾಗ ಕೇವಲ ಕೋಲ್ಡ್ ಡ್ರಿಪ್ ಅಷ್ಟೇ ಅಲ್ಲ, ಉಳಿದಂತೆ ಯಾವೆಲ್ಲ ಕೆಮ್ಮಿನ ಸಿರಪ್ ಅಥವಾ ಶೀತದ ಸಿರಪ್ ಇದೆ ಅದೆಲ್ಲದ್ರೂ ಕೂಡ ಟೆಸ್ಟ್ ಅನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಇನ್ನೊಂದು ವಾರದಲ್ಲಿ ಈಗ ಆಲ್ರೆಡಿ ಸ್ಯಾಂಪಲ್ಸ್ ಗಳನ್ನ ಡ್ರಗ್ ಕಂಟ್ರೋಲ್ ಬೋರ್ಡ್ ಹಾಗೆ ಆರೋಗ್ಯ ಇಲಾಖೆ ಕಲೆಕ್ಟ್ ಮಾಡ್ತಾ ಇರುವಂತದ್ದು. ಬಹುತೇಕವಾಗಿ ಇನ್ನೊಂದು ವಾರದೊಳಗೆ ಇದರ ವರದಿಯು ಕೂಡ ಆರೋಗ್ಯ ಇಲಾಖೆಯ ಕೈ ಸೇರಲಿದೆ. ಒಟ್ಟಲ್ಲಿ ಆದಷ್ಟು ಪೋಷಕರು ಮಕ್ಕಳಿಗೆ ಮೆಡಿಕಲ್ ಶಾಪ್ಗೆ ಹೋಗಿ ಮೆಡಿಸಿನ್ಸ್ ಕೊಡ್ಸೋ ಬದಲು ಡೈರೆಕ್ಟ್ ಆಗಿ ಡಾಕ್ಟರ್ ಹತ್ರ ಹೋಗಿ ಸಜೆಷನ್ ಪಡೆದು ಔಷಧಿನ ಕೊಡ್ಬೇಕಾಗತ್ತೆ. ಸಚಿನ್, ಧನ್ಯವಾದ ಸುಷ್ಮಿತಾ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.